ನಾವು ಹಿಂದೂಗಳ ಪರವಾಗಿ ನೋಡಿ ಇವತ್ತು ಬಾಂಬ್ ಸ್ಫೋಟ ಆಗ್ತದೆ. ಇವತ್ತು ನೋಡಿ ಯಾರು ಬಾಂಬ್ ಸ್ಫೋಟ ಮಾಡೋರು ಯಾರು? ನಾವು ಹಿಂದೂಗಳು ಮಾಡ್ತೇವೆ ಇಲ್ಲ? ಒಂದು ಕಡೆ ಹಿಂದೂಗಳು ಮಸೀದಿ ಮೇಲೆ ನಾವು ಕಲ್ಲು ಹೊಗಿತ್ತೀವಿ, ಮತ್ತು ನೀವು ತಿಂಡಿ ಏನಪ್ಪ ಮಕ್ಕಳ ನಮಗೆ? ನಿಮಗಿಲ್ಲ ನಡೀದಿಲ್ಲ ಆಗುದಿಲ್ಲ, ನಮ್ಮ ಕೂಡ ಇರೋದು ಹಾಕೋದಲ್ಲ ಹೋಗ್ರೋ ಮಕ್ಕಳೇ. ಅಲ್ಲಿ ಪಾಕಿಸ್ತಾನ ಈ ದೇಶದಾಗಿದ್ದು ನಮ್ಮಲ್ಲಿ ನೋಡ್ರಿ ಸಿದ್ದರಾಮಯ್ಯನಂತ ಅವರ ಜಗದ್ಗುರು ಅಂತ ಸಿದ್ದರಾಮಯ್ಯ 10,000 ಕೋಟಿ ಕೊಡ್ತೇನೆ ಅಂದ್ರೆ ಯಾರು ಅಪ್ಪಿಂದಪ್ಪ? ನಾ ಮೊನ್ನೆ ಹೇಳಿದೆ ಗುಡಿ ಗುಂಡಾರ್ದ ಯಾಕೆ ನಿಮ್ಗೆ ನಿಮ್ಗೆ ಸಂಬಂಧ, ನಾವು ಭಕ್ತರದ್ದೀವಿ, ನಾವು ನಮ್ಮ ದೇವ್ರಿಗೆ ಕೊಡ್ತೀವಿ, ನಮ್ಮ ದೇವ್ರಿಗೆ ಎದುರು ಕೊಡ್ತೀವಿ, ನಮ್ಮ ದೇವಸ್ಥಾನಗಳು ಉದ್ದಾರ ಆಗಲಿ, ನಮ್ಮ ಬಡ ಮಕ್ಕಳಿಗೆ ಅಲ್ಲಿ ಅನ್ನ ಸಿಗಲಿ ಅನ್ನ. ಈ ಪವಿತ್ರ ರಾತ್ರಿ ಎಚ್ಚರವಾಗಿದ್ದು ಸ್ವಲ್ಪ ಅರಿವನ್ನು ಕಾಪಾಡಿಕೊಂಡರೆ ಇದು ನಿಮ್ಮ ಜೀವನದಲ್ಲಿ ಮಹತ್ತರ ಒಳಿತನ ತರುತ್ತೆ. ಆದಿಯೋಗಿಯ ಅನುಗ್ರಹದಲ್ಲಿ ಶಕ್ತಿಯುತಗೊಳಿಸಿದ ರುದ್ರಾಕ್ಷವನ್ನು ಉಚಿತವಾಗಿ ಮನೆಗೆ ತಲುಪಿಸಲಾಗುವುದು. SMS ಮೂಲಕ ನೋಂದಾಣಿಗಾಗಿ 8300 8300ಗೆ ಮಿಸ್ ಕಾಲ್ ನೀಡಿ. ಇದು ನಿಮ್ಮೆಲ್ಲರಿಗೂ ಕೇವಲ ಜಾಗರಣೆಯ ರಾತ್ರಿಯಲ್ಲ, ಜಾಗೃತಿಯ ರಾತ್ರಿ ಆಗಬೇಕು. ನೋಡ್ರಿ ಜಗತ್ತಿನಾಗ ಯಾವಾದ್ರೂ ಹಿಂದೂ ಮಂದಿರ್ನಾಗ ಅನ್ನದಾಸೋಹ ಬಿಟ್ರೆ ಎಲ್ಲ ಮಸೀದಿಗೆಲ್ಲ ಅನ್ನದಾಸ ನೋಡಿದ್ರೆ ಹೇಳ್ರಿ? ನಮ್ಮಲ್ಲಿ ಎಲ್ಲ ಸಮಾಜಕ್ಕೆ ನಮ್ಮ ಜನ ಇವತ್ತು 100,000 ಕೋಟಿ ರೂಪಾಯಿ ಬರ್ತದೆ ನಮ್ಮ ಗುಡಿಗಳು. ನಮ್ಮಲ್ಲಿ ಹೇಳಿ ಸಿದ್ದರಾಮಯ್ಯನವ್ರಿಗೆ, ನೀವು ಮಸೀದಿ ಮೇಲೆ ಕಾನೂನಿಲ್ಲ, ನಮ್ಮ ಹಿಂದೂ ದೇವಸ್ಥಾನಗಳದ್ದು ರೊಕ್ಕ ತಗೊಂಡು ಇವರು ಒಕ್ಕಪ್ಪಕ್ಕೆ ಕಂಪೌಂಡ್ ಕಟ್ಲಾಕ್ತಾರೆ. ಒಕ್ಕಪ್ಪದ ಆಸ್ತಿ ರಕ್ಷಣೆ ಮಾಡೋರಪ್ಪ. ನಮ್ಮ ದೇಶನಾಗ 15 ಲಕ್ಷ ಎಕರೆ ಒಕ್ಕಪ್ಪ ನಾವಾಗಿದ್ದಲ್ಲ ಅವನು ಜವಾಹರ್ಲಾಲ್ ನೆಹರು ಅದು ಕಾಯ್ದೆ ಹೆಂಗೆ ಮಾಡ್ಯಾರ ಅಂದ್ರೆ ಅದು ಒಕ್ಕಪ್ಪ ಕಾಯಕ್ತಿವು ನಿಮ್ಗೆ ಎಲ್ಲ ಆಸ್ತಿ ಬಡ ಬಡದಾಳಕತ್ತೀನಿ ನಾನು ಕಂಟಿನ್ಯೂ. ನಾವು ಅದು ಸುಪ್ರೀಂ ಕೋರ್ಟ್ ತನೂ ಬಡದಾಳಕತ್ತೀವಿ. 15 ಲಕ್ಷ ಎಕರೆ ನಮ್ಮ ದೇಶನಾಗ ನಮ್ಮದು ನಂಬರ್ 1 ಇಂಡಿಯನ್ ಮಿಲಿಟ್ರಿ ಕೈಗೈತಿ 18 ಲಕ್ಷ. ಸೆಕೆಂಡ್ ಇಂಡಿಯನ್ ರೈಲ್ವೆ ಕೈಗ 16 ಲಕ್ಷ ಐತಿ. ಈ ಒಕ್ಕಪ್ಪ ಇಲ್ಲಿ ನೋಡ್ರಿ ಬಿಜಾಪುರ ಗೆಟ್ ಒಕ್ಕಪ್ಪ ಅದ ನಮ್ಮ ಪೊಲೀಸ್ ಹೆಡ್ಕೊಟ್ರಿ. ಇದು ಒಕ್ಕಪ್ಪ ಆ ನೀರಿನ ಟ್ಯಾಂಕಿ ತೆಗೆದು ಓಡ್ ಮಾಡ್ಬೇಕಂದ್ರೆ ಇಲ್ಲಿ ಒಬ್ರು ಅದ ಲೋಕಲ್ ಸುವರ್ಕ ಬಚ್ಚ ಅವ್ರು ಕೋರ್ಟ್ ಬೇಕಾದ ಇದು ಪೊಲೀಸ್ ಹೆಡ್ಕೊಟ್ರು. ಅಲ್ಲಿ ಒಳಗೇನು ಮಾ ಅಲ್ಲಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಹೆಡ್ಕ್ವಾರ್ಟರ್ನೇ ಒಕ್ಕಪ್ಪ ಅತ್ತಾರ, ಆ ಸಿವಿಲ್ ಹಾಸ್ಪಿಟ್ಲು ಒಕ್ಕಪ್ಪ ಅತ್ತಾರ, ಆ ಬಿಲ್ಡಿಂಗ್ ಮುಂದಿಂದು ಒಕ್ಕಪ್ಪ, ಆ ನಮ್ಮ ದರ್ಗಾ ರೋಡ್ ಅದು ಒಕ್ಕಪ್ಪ, ಲಕ್ಷ್ಮೀಗುಡಿ ತರ್ವಿ ಅದನ್ನು ಒಕ್ಕಪ್ಪ, ಬಿಜಾಪುರ ಒಂದು 5 ಎಕರೆ ಅವಂಬ ಇದ್ದಾನ ಅವನ ಒಬ್ಬ IAS ಅಧಿಕಾರಿ ಮಹಮ್ಮದ್ ಮೊಹಸಿನ್ ಅವ ಎಲ್ಲಾನು ಒಕ್ಕಪ್ಪಕ್ಕೆ ಮಾಡಿ ಹೋಗಾನ. ಈಗ ಒಂದೊಂದೇ ನಾವು ಬಿಡ್ಕೊತ ಹೊಂಟೀವಿ. ಪೊಲೀಸ್ ಹೆಡ್ ಕ್ವಾರ್ಟರ್ನ ಒಂದು ಕಟ್ಟಡ ಕಟ್ಟಲಕ್ಕೆ ಸಹಿತ ಅವರು ಅಧ್ಯಕ್ಷರು. ಇಂಥ ಒಕ್ಕಪ್ಪಗೆ ಇವತ್ತು 100 ಕೋಟಿ ರೂಪಾಯಿ ಎದಕ್ಕೆ ಕಂಪೌಂಡ್ ಕಟ್ಟಲಕ್ಕ? 4 ಮುರಾರ್ಜಿ ಸಾಲ ಎತ್ತವ್ರಿಗೆ ಬೇರೆ ಸಾಲಿಗಳು, ನಮ್ಮ ಜನರಿಗಿಲ್ಲ. ನೀವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಇದೇ ರೀತಿ ಕರ್ನಾಟಕದಾಗ ನಾವು ಹೋದೇವೆ ನೋಡ್ರಿ. ಇವತ್ತು NIA ಅವ್ರು ಬಂದು ಇನ್ನು ಸ್ಟಾರ್ಟ್ ಮಾಡಿದ್ರು ಎನ್ಕ್ವೈರಿ.